ತುಂಬ ಬೈತಾಳ ನಿಂಗೆರಡು ಬಿಡ್ತಾಳ ನನ್ನೊಳಕೊಂಡು ಹೋಗ್ತಾಳ ಎದೆ ಹತ್ರ ಯಾಕೆ ಬರುತ್ತೆ ಏರಿಸರ ಯಾಕೆ ಬಿಡುತ್ತೆ ಅಲಿ ಹತ್ರ ಯಾಕೆ ಜಿಗಿತು ಕಿವಿ ಹತ್ರ ಯಾಕೆ ನಡುತ್ತೆ ಆಡಿ ಬೆಳಕು ಯಾಕೆ ಬಿಡುತ್ತೆ ಯಾಕೆ ಬಿಡುತ್ತೆ ಶೇಖಿ ಪುಷ್ಪವತಿ ಶೇಖಿ ಪುಷ್ಪವತಿ ಶೇಖಿ ಪುಷ್ಪವತಿ ಮುತ್ತೈದೆ ವೃತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ನಾನೇ ಗರತಿ ಗಂಗವ್ವ ಸತೀಶ ರಮಣಿ ಎಂದು ಸರ್ಪದ ಹೆಡೆಯಲ್ಲಿರುವ ರತ್ನದಂತೆ ನನ್ನ ಮನದುದ್ದಕ್ಕೂ ಮಿಂಚುತ್ತಿರುವಳಲ್ಲ ಈ ಊರ ಬಡ ರೈತನದ ಸತ್ಯವಂತನ ಹೆಂಡತಿ ಶಬರಿ. ಲೇ ಶಬರಿ, ಹೊಸ ಮಾಲಗಿತ್ತಿಯಾಗಿ ಎಂದು ಈ ಊರೇ ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣು ಮಣ್ಣನ್ನು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಹುಟ್ಟಗೋಣ. ನಾನು ಎದುರಾಗಿ ನಿಂತ ನಿನ್ನ ಮೈದುನ ಜಮದಗ್ಗಿಯ ಮೇಲಿನ ಸೈಡ್ಗಾಗಿ ನಿನ್ನೆ ನನ್ನ ಆಳುಗಳಿಂದ ಅರಗಿಸಿದೆ ನಿನ್ನ ಒಂದು ಎಕರೆ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು. ಲೇ ಬಡ ಬಿಕಾರಿ ನನ್ನ ಮಗನೇ ಸತ್ಯವಂತ ಹಾಗೂ ಜಮದಗ್ನಿ, ಇನ್ನು ಕೆಲವೇ ದಿನಗಳಲ್ಲಿ ಹೊಟ್ಟಿನಿಂದ ಬಾಳುತ್ತಿರುವ ನಿಮ್ಮೂವರನ್ನ ತಂಬಂದಿರ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮ ಬಾಯಿಲಿಳಿದ ಬರಾಟೆ ಬಿಸಿ ನಿಮ್ಮ ಮನೆ ಮೋಸ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮೆರೆಯುತ್ತಿರುವ ನಿಮ್ಮಣ್ಣ ಮೂವರನ್ನ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮೂವರನ್ನ ತಮ್ಮಂದಿರ ದಿಕ್ಕಾಪಾಲು ಮಾಡಿ ದಿಕ್ಕಿಲ್ಲದ ಹೆಣಗಳಂತೆ ಹದ್ದು ಕಾಗೆ ನಾಯಿ ನರಿ ಹರಿದಿತ್ತುವಂತೆ ಮಾಡಿ ಕೊನೆಗೆ ರಸದ ಮಾವಿನ ಹಣ್ಣಿನಂತಿರುವ ನಿನ್ನತ್ತಿಗೆ ಶಬರಿಯನ್ನು ಹತ್ತಿ ಮುದ್ದಾಡಿ ಈ ನಾಡಿಗೆ ನಾನೇ ನಾಯಕನಾಗಿ ಮೆರೆದಿದ್ದರೆ ನನ್ನ ಹೆಸರ ಪೊಲೀಸ್ ಪಾಟೀಲ್ ದೇಸಾಯಿ ಗೌಡನೇ ಅಲ್ಲ. ಏನು ಮಾಡಕ್ಕಾಗಲ್ಲ, ಒಟ್ಟುಗೋಣ. ಬಬಲಾದಿ, ಲೇ ಮಗನ ಬಬಲಾದಿ, ಸಾಬ್ರ ಅಲ್ಲ ಸಬ್ಕಾರ ಅಲ್ಲ ಸಾವ್ಕಾರ ಇಲ್ಲೇ ಇದೀನ್ರಿ, ಬಂದಿನ್ರಿ. ಏನು ಕೂತ್ರಿ ದಡಬಡ ಕೂಚ್ರಿ. ಲೇ ಕೂಚುವುದು ಆಮೇಲೆ, ಹೋದ ಕೆಲಸ ಏನಾಯ್ತು ಬಬಲಾದಿ? ಹಣ್ಣು ಕಾಯೋ. ಗಣ್ಯರ ಈ ಬಬಲಾದಿ ಮನಸ್ಸು ಮಾಡಿರೋದು ಕೆಲಸ ಯಾವತ್ತರ ಕಾಯಿ ಐತನ್ರಿ. ಹಣ್ಣು ಮಾಡ್ಕೊಂಡೇ ಬರ್ತೀನಿ. ಅದು ಒಂದ್ ವೇಳೆ ಹಣ್ಣಾಗಿಲ್ಲ ಅಂದ್ರೆ ಕೂತ್ ನಾನಾ ಕುಂತ್ ಕಾವು ಕೊಟ್ಕೊಂಡು ಹಣ್ಣು ಮಾಡ್ಕೊಂಡ್ ಬರ್ತೇನ್ರಿ. ಇದನ್ನ ಹಾಗಾದರೆ ಯಾರು ಎಷ್ಟೆಷ್ಟು ಹಣ ಕೊಟ್ಟರೆಂದು ಬಗಳಲೇ ಕತ್ತೆ ಅಲ್ರಿ. ಇದನ್ನ ನನ್ನೇ ಬುಗಳಕ್ ನಾಯಿ ಮಾಡಿರಿ. ನಾನು ನಿಮ್ಮಂಗ ಮನುಷ್ಯ ಇದೀನಿ. ಇಲ್ಲಿ ಕಣ್ಣು, ಮೂಗು, ಬಾಯಿ, ಎದಿ, ಹೊಟ್ಟಿ, ಕಡಿ, ಕಾಲು ಎಲ್ಲ ಸೇಮ್ ನಿಮ್ಮಂಗ ಅದ. ನಾನು ನಿಮ್ಮಂಗ ಮನುಷ್ಯ ಇದೀನಿ. ಇದನ್ನ
ನನ್ನ ತಲೆತಿಂದ ಮದುವೆ ಇತ್ತ ಮೇಡಮ್ ಕರಿ ಯಾರ್ಯಾರು ಹಣ ಎಷ್ಟೆಷ್ಟು ಹಣ ಕೊಟ್ಟುಕೊಂಡು ಸುದ್ದಿ ಬಳಸ ನೇರವಾಗಿ ನೋಡಿಲೆ ಕತ್ತೆ ನೋಡಿ ಅಂತನಪ್ಪ ಇವ ಜನ್ದಾಗ ಏನ್ ಫ್ರಾಂಕ್ ಪಕ್ಷ ಆಗಿದ್ ನಾ ಅಂತೀನಿ ಅಲ್ರಿ ತುಳಿಯದ ನಾನೇನು ನುಡಿಯಾಕ ನಿಮ್ಮ ಮನೆಗೆ ಬಾಡಿ ಅಲ್ಲಿ ಮಾಡಿರಿ ಹೋಗ್ರಿ ನಾನು ನೋಡಿ ಹಂಗಿಲ್ಲ ನನ್ನ ಬಾಯಿ ಹೇಳಂಗ ಇಲ್ಲ ಹೋಗ್ರಿ ನಿಂದೇನಪ್ಪ ಟ್ರಾಜಿಡಿ ಎತ್ತ ಬಿಡ್ರಿ ದಣ್ಯಾರಿ ಎತ್ತ ಬಿಡ್ರಿ ನಿಮ್ ಬಂದಕ್ ನೋಡಿದ್ರೆ ನಂದು ಬಂದ ಹಾಕತ್ರಿ ಹೊಸರ ಹೆಚ್ಚಿಗೆ ಬಾಲ ಬಿಚ್ಚದೆ ಮರು ಮಾತಾಡದೆ ನನ್ನ ಮಾವ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಉಳಿಸಿ ಬಾಯಿನಿಂದ ಉಪ್ಪು ತಿಂದ ದೇಹವನ್ನು ಹೀರದಿದ್ದರೆ ನಿನ್ನನ್ನು ಸಿರಿಗಿ ಕಟ್ಟಿ ಸುಡುಗಾಡಕ್ಕೆ ಕಳಿಸುತ್ತೇನೆ ಮಗಳೇ. ಹಂಗ ಮಾತ್ರ ಮಾಡ್ಬೇಡ್ರಿ ದಣ್ಯಾರ ಸುಗುಡಗಾಡಕ್ಕೆ ಮಾತ್ರ ಕಳಿಸ್ಬೇಡ್ರಿ ಯಾಕಂದ್ರ ನಂದೊಂದು ಹೆಣ್ಣು ಊಸ ಐತ್ರಿ ದಣ್ಯಾರ ಏನಂದ್ರೆ ಶೈಲ ಬಗಳೇ ಆರಾಮ್ಕ ಟಂಗ್ ಮಿಸ್ಟೇಕ್ ಹೆಣ್ಣು ಊಸಲ್ರಿ ಹೆಣ್ಣು ಕೂಸ್ ಐತ್ರಿ ದಣ್ಯಾರ ನಾನು ಸತ್ರದ ಅಣ್ಣ ತಕ್ಕೈತಿ ಸುದ್ದಿ ಬಳಸ ನೇರವಾಗಿ ನೋಡ್ತೀವಲ್ಲ ಗಾಡಿ ತಗೊಳ ಮಗನೇ ದಣ್ಯಾರ ಹೇಳ್ಬಿಡ್ತೀನಿ ಅಪ್ಪ ಹೇಳ್ಬಿಡ್ತೀನಿ ಕೆಲಸದಿಂದ ಮಾತ್ರ ಡಿಸ್ಮಿಸ್ ಮಾಡ್ಬಿಡ್ರಿ ಅಪ್ಪ ಕೆಲಸದಿಂದ ಮಾತ್ರ ಡಿಸ್ಮಿಸ್ ಮಾಡ್ಬಿಡ್ರಿ ಹೇಳ್ಬಿಡ್ತೀನಿ ಇದ್ದದ್ದು ಅಕ್ಕಿಗೆ ತೋಟ ಹೇಳ್ಬಿಡ್ತೀನಿ ನೋಡ್ರಿ ಅಪ್ಪ ನಿಮ್ಮ ತಂದೆಯವ್ರಂದ್ರ ದೊಡ್ಡ ದಣ್ಯರಂದ್ರ ನಿಮ್ಮ ತಂದೆಯವರ ಕಾಲದಿಂದಲೂ ನಿಮ್ದು ದೊಡ್ಡ ಮನೆತನ ರೀ ಅಪ್ಪ ಅವರಿದ್ದಾಗ ಬಡಬಗ್ರಿಗೆ ಸಾಲ ಕೊಟ್ಟು ಪುಣ್ಯ ಕಟ್ಕೊಂತಿದ್ದರಿ ಅಪ್ಪ ಆದ್ರೆ ಈಗ ನೀವು ಗಂಡ ಸತ್ತ ರಾಂಡಿ ಮುಂಡ್ಯರಿಗೆ ಸಾಲ ಕೊಡ್ತೀರಿ ಅಪ್ಪ ಅವ್ರಿಗೆ ಸಾಲ ಕೊಟ್ಟು ಹಣದ ಸಹಾಯ ಮಾಡಿ ಅವ್ರ ಮೈಕೈ ಮುಟ್ಟಿ ಸಾಲ ತೀರ್ಸ್ಕೊಳ್ಳೋ ಚಟ ನಿಮ್ದು ಐತ್ರಿ ಅಪ್ಪ ಹೇಳೋವರಂತೆ ಕತೆ ಪುರಾಣ ಹೇಳ್ತೀನಿ ಏನತ್ರಿ ಎಳವ್ರ ಆತ ಎಳವ್ರದ್ದು ಬೇಡ ಅಂದ್ರ ಶಾದಿಗೆ ಹೋಗಿಲ್ಲ ಸ್ಟೈಲಾಗ ಹೇಳಿ ಯಾರ ಸ್ಟೈಲಿನಲ್ಲಿ ಅರಿಕತೆ ಹೇಳುವುದು ಬೇಡ. ಸಾಲ ವಸೂಲಿ ಮಾಡಿಕೊಂಡು ಬಂದಿದೆಯೋ ಇಲ್ಲ ಹಾಗೆ ಬಂದಿದೆಯೋ ಸುತ್ತಿ ಬಳಸಿ ಮಾತನಾಡದ ನೇರವಾಗಿ ಹೇಳ್ತೀಯೋ ಇಲ್ಲ ನನ್ನ ಈ ಪಿಸ್ತೂಲಿಗೆ ನೀನು ಆಹುತಿ ಕೊಡಲು ಬೇಡ ಮಾರ ನೀನು ಪಸ್ತೂಲ ತೆಗಿಬೇಡ ಈ ಪಿಸ್ತೂಲು ಬಂದೂಕು ನೋಡಿದ್ರೆ ನಾನು ಒದ್ದಿನ ಆಗ್ಬೇಕೈತಿ ನಾನು ಒಲ್ಲಿ ಕಡಿಗ ಅದ್ರಾಗ ಆದ್ರ ಆತ ಅದಕ್ಕೆ ಸೌಕಾರ ಬೇಡ ಹೇಳ್ಬಿಡ್ತೀನಿ ಅಕ್ಕಿಗತ್ತ ಹೋಗಿದ್ರಿ ಸಾಲ ವಸೂಲಿ ಮಾಡಕ್ ಹೋಗಿದ್ದೆ ಸೀದಾ ಕುಂಟ ಕೃಷ್ಣ ಅಂತ ಹೋಗಿದ್ದೆ ಅವನ ಆಟೋ ರಿಪೇರಿ ಬಿಟ್ಟಾನಂತ್ರಿ ನಮ್ಮ ನಾಗರಳ್ಳಿ ಆನಂದಪ್ಪನ ಸಂಘದಾಗ ಲೋನ್ ಗ್ಯಾಸ್ ಸ್ಯಾಂಕ್ಷನ್ ಹಾಕ್ಯಾನಂತ್ರಿ ಬಂದ ತಕ್ಷಣ ಫಸ್ಟ್ ನಿಮ್ದ ಬಗೆಹರಿಸ್ಬಿಡ್ತಾನಂತ ನೋಡ್ರಿ ಹಾಗಾದರೆ ಮಗಳ ಮದುವೆಗೆಂದು ಈಗ ಮಲ್ಲಪ್ಪನ ಸಲ ಏನಾಯ್ತು ಆ ಮಲ್ಲಪ್ಪ ಅಂದ್ರೆ ಹೋಗಿದ್ರಿ ಮನೆಗೆ ಹೋಗಿದ್ದೆ ಇದ್ರು ನಮ್ಮ ಗಯ್ಯವ ಕಮಲಪ್ಪ ಇಬ್ಬರೇ ಇದ್ರು ಹೋದೆ ಕಾಲಿಗೆ ನೀರು ಕೊಟ್ರು ಒಳಕ್ಕೆ ಹೋದೆ ಚಹಾ ಮಾಡಿದ್ರು ಇನ್ನು ನಮ್ಮಕ್ಕ ತಡಿಯತ್ತ ಮಂಡಳಿ ಮಿರ್ಚಿ ಮಾಡ್ನಲ್ಲ ಅಷ್ಟು ಉಪ್ಕಾರ ಬೇಡವಾ ಅಲ್ಲ ಎಲ್ಲ ಕುಂತ್ಕೊಂಡ್ವಿ ಮಾತಾಡ್ವಿ ಎಲ್ಲ ಆತ ಮತ್ತೆ ಇನ್ನೇನಪ್ಪ ಬಬ್ಲದಿ ಅಂತ ನಮ್ಮ ಮಲ್ಲಪ್ಪ ನಾವು ಅಲ್ಲಪ್ಪ ಮತ್ತೆ ನಮ್ಮ ಸೌಕರ್ಯದ ಸಾಲದ ಗತಿ ಏನಾಯ್ತು ಅಂದ್ ನಾನು ಅಲ್ಲ ಬಬ್ಲದಪ್ಪ ನಿನ್ಗ ಗೊತ್ತೈತಲ್ಲ ಏನೋ ಒಂದು ವಾರದಾಗ ನಮ್ಮ ಇನ್ನೇನು ಮದುವೆ ಐತಿ ಏನೋ ಒಂದು 50,000 ನೀವಾಗ ಕೊಟ್ಟು ಬಿಡ್ರಿ ಅದನ್ನ ಇದನ್ನ ಸೇರಿಸಿ ಒಮ್ಮಕ್ಕ ಕೊಟ್ಟು ಬಿಡ್ತೀನಿ ಅಂದ ಆಗ ಅಲ್ಲ ಟವಲ್ ಸುತ್ತ ಹೊಡೆದಾಗ ಸುಮ್ಮನೆ ಬಂದ್ಬಿಟ್ಟಿದ್ದೆ ನಾಯಿ ಪೈಕಿ ನಾಯಿ ಇದ್ದಾಗದಾನ ಬಗಳ್ರೆ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತೀವೋ ನಮಗ ನಾವು ಚಾಟಿ ತಗೊಳ್ಳೇವ ಬ್ಯಾಡ್ರಿ ಚಾಟಿ ಮಾತ್ರ ತಗೋಬೇಡ್ರಿ ಹೇಳ್ಬಿಡ್ತೀನಿ ರೀ ಅಪ್ಪ ಎಲ್ಲಿದೀಯಪ್ಪ ಪರಮೇಶಪ್ಪ ನಾವು ಅದಕ್ಕೆ ನೀವು ಇಸ್ಕೊಬೇಡ್ರಿ ನಮ್ಮನ್ನು ಬ್ಯಾಂಕಾಗ್ಬೇಡ್ರಿ ಅಂತ ಹೇಳ್ತೀವಿ ಕೇಳಾಗಿಲ್ಲ ಅವ್ರು ಇಲ್ರಿ ಹೋಗಿದ್ದೆ ಪರಮೇಶಪ್ಪ ಅಂತಾಗ ಹೋಗಿದ್ದೆ ಆದ್ರೆ ಅವ್ರು ಯಾವ ಪ್ಯಾಂಡಲಿನ ರೊಕ್ಕ ಬಂದಿಲ್ಲ ಅಂತೀರಿ ಇನ್ನೇನು ಈ ವಾರದಾಗ ಒಂದು ಚಲೋ ಕಾಂಟ್ಯಾಕ್ಟ್ ಹಿಡ್ದ ಒಂದು ಪ್ಯಾಂಡಲ್ ಹೊಡ್ಯಾಕ
ಅದು ಬಂದ ಕೂಡಲೇ ಅಸಲು ಬಡ್ಡಿ ಸೀಸ್ ಕೊಟ್ಟು ಬಿಡ್ತಂದ್ರಿ ಇದ್ದಾನೆ. ಹಾ ಮತ್ತ ಗಂಡ ಸತ್ತ ಮುಂಡಿಯಾದ ಅರೆ ತರುಣಿ ತಾಟಗೀತಿಯ ಸಾಲ ಏನಾಯ್ತು? ಹೌದಪ್ಪ ಸರ್ದಾರ, ಇಂಥವಾದ್ರೆ ಎಷ್ಟು ಚಂದ ಕೇಳ್ತಾರ ನೋಡ್ರಿ ಮಗ. ಇಷ್ಟೊತ್ತು ಬಿಗಿನಿ ಆಗಿದ್ದು ತಾಟ್ಗಿತ್ತು ಅನ್ನೋದ್ರೆ ಇತ್ತೊಂದು ಸಾವಿರ ಹಾಕೈತಿ. ಓ ಆ ತಾಟ್ಗಿತ್ರ ಈಗ ಊರಾಗ ಯುಗಾದಿ ಹಬ್ಬ ಐತಿ, ಮನೆಗೆ ಮಂದಿ ಮಕ್ಕಳು ಬಂದಾರ. ಅದಕ್ಕೆ ಇಲ್ಲಿ ಊರಾಗ ಬೇಡ, ತೋಟದ ಮನೆಗೆ ಬಂದು ನಿಮ್ಗೆ ಭೇಟಿ ಹಾಕ್ಯಾನ ಅಂದ್ರಿ ಅರಿಯಾದ ತರಣಿ ತಾಟಗಿತ್ತಿ. ಹಾ ಇರ್ಲಿ ಬಬಲಾದಿ, ಮೊನ್ನೆ ನಮ್ಮ ಆಳುಗಳ ಸತ್ಯವಂತನ ಹತ್ತಿ ಬೆಳೆ ಅರಗಿದ ಘಟನೆ ಬಗ್ಗೆ ಏನಾದರೂ ಸಕ್ಕಿನ ಮಾತುಗಳನ್ನಾಡಿದರೆ ಬರೀಬೇಕಾರಿ ಸತ್ಯವಂತ. ಸುಳ್ಳು ಅನ್ಬಾರ್ದ್ರಿ ಪಾಪ, ದೇವ್ರಂತ ಕಾಣ್ರಿ ಅವ. ಒಂದು ಮಾತು ತುಟಿ ಪಿಟಕ್ ಅಂದಿಲ್ರಿ ಅವ. ಆ ಸತ್ಯವಂತ ಭಾಳ ಚಲೋ ಮನುಷ್ಯ ರೀ ಅವ. ಅವ್ರಪ್ಪ ಆಗಲ್ ನಿಂಗ ಫಿಂಗರ್ ನಿಂದ್ರ ಸೊಡಿಲಿ ಯಾಕ ನೋಡ್ರಿ ಅವ. ಆದ್ರ ಅವ್ ತಮ್ಮದ ನೋಡ್ರಿ ಅವ್ ಕೊಂಡ ಪುಡಾರಿ ಜಮದಗ್ನಿ ಅವ ಭಾಳ ಅಂದ್ರ ಭಾಳ ಮಾತಾಡ್ಯ ನೋಡ್ರಿ. ಜಮದಗ್ನಿ ಏನೆಂದು ಬಗಳಿದ್ದಾನೆ ಕೊಬ್ಬಿದ ಕುನ್ನಿ ಜಮದಗ್ನಿ. ಏನಂತ ಹೇಳ್ರಿ ಅವ ಮಾತಾಡಿದ್ ನೋಡಿದ್ರ, ಅವ ಮಾತಾಡಿದ್ ನೋಡಿದ್ರೆ ನೀವು ಜೀವನ ಇಡಬಾರ್ದು, ನೀರಲ್ಲಿ ಬಾವಾಗ ಸತ್ತ ಹೋಗ್ಬೇಕು. ಹಂಗ ಮಾತಾಡೇನ್ರಿ ಅವ. ಅಲ್ಲಿ ನನಗ ಅಂತನ್ರಿ, ಲೇ ಬಬಲಾದಿ ಮೊನ್ನೆ ನಮ್ಮ ಅತ್ತಿ ಹೊಲ ಅರ್ಗಿರಲ್ಲ, ಹಂಗ ನಾನು JCB ತಗೊಂಬಂದು ಮೊನ್ನೆ ಕಂಡಾಪಟ್ಟಿ ರೊಕ್ಕ ಖರ್ಚು ಮಾಡಿ ಸೊಸೈಟಿ ಮಗ್ಳು ಹೊಸ ಮನೆ ಕಟ್ಸಿರಲ್ಲ, ಅದನ್ನ ನೆಲಸಮ ಮಾಡ್ತಂದ್ರಿ ಇದ್ದಾನೆ. ನೆಲಸಮ ಮಾಡ್ತಂದ ಏನು ನಮ್ಮ ಬಿಲ್ಡಿಂಗ್ ನೆಲಸಮ ಮಾಡುತ್ತೇನೆಂದು ಕುಂಡ ಪ್ರಚಂಡ ಮಾತಾಡಿದ ಮತ್ತೆ ಈಗ ಚಮದಕ್ಲಿ ಅಷ್ಟ ಅಂದಂಗ ಅಷ್ಟಕ್ಕ ಬಿಟ್ಟಿಲ್ಲೋ ಮಾರಾಯ. ಅಳಿಯ ಮಾವ್ರಾದ ನಿಮ್ಮಿಬ್ಬರನ್ನ ಲೇ ಗೌಡ ಲೇ ಪಟೀಲ ನಾನಂದು ಅವ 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 ಹಿಂಗ ಊರಾಗ ಓಡಾಡಿಸಿ ನಿಮ್ಮನ್ನ ಸಣ್ಣಗೆ ದಮವನ್ನ ಅರ್ಕಿ ಕೋಣ ಕಡ್ದಂಗ ಸಣ್ಣಗೆ ಕಡಿದ್ನಿ ಅಂತೇಳಿ ಏನು ಸುತ್ತೊಳಗೇನೆ ಸುಬೇದಾರ್ನದ ಈ ದೇಸಾಯಿಗೌಡನ ಮನೆಗೆ ಬಂದು ನಮ್ಮಿಬ್ಬರನ್ನು ಕಡಿಯುತ್ತೇನೆಂದು ಬಗಳಿದ್ದೀನಿ ಸುಕ್ಕಿನ ಕುನ್ನಿ. ನಿನ್ನ ಮನದನಿಗೆ ಅಷ್ಟಲ್ಲ ಗೌಡ, ಮದದ ಮದ್ದಾನೆ ಅಂತ ಗೋಪಿ ನಿಂತಿರುವ ನಿಮ್ಮಂತ ಶ್ರೀಮಂತರಿಗೆಲ್ಲ ನಾನು ಹೀಗೆ ಮಾತನಾಡೋದು. ಗೌಡ ಬರೀ ಅಗ್ನಿ ಅಷ್ಟೇ ಅಲ್ಲಲೇ, ಮರ್ಯಾದೆಯಿಂದ ಜಮದಗ್ನಿಯ ತಮಗಳು. ಬಬಲಾದಿ ಇವನೇನ್ಲೇ ನೀ ಆ ಸತ್ಯವಂತನ ತಮ್ಮ ಜಮದಗ್ನಿ? ಪುಂಡರ ನಡುವೆಯಲ್ಲಿ ಕೊಂಡುಗುರಿಯಾಗಿ ಮರೆತಿರುವ ಈ ದೇಸಾಯಿಗೌಡ ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೂ ನೀನು ನಾರಾಯಣ ಬಂದರೆ ನಿನ್ನನ್ನು ಅಡ್ಡದ ಸೀರೆ ಸಿಗಿದು ಈ ನನ್ನ ಅರಮನೆಯಲ್ಲಿ ಭದ್ರ ಕೊಡುಗೆ ಬಾಗಿಲಿಗೆ ನೀರು ಹಾಕಿ ತೋಡ ಕೊಟ್ಟುತ್ತಾರೆ ಈ ಕರಿ ಕಾಳಿಂಗ ಸರ್ಪವತಾರದ ದೇಸಾಯಿಗೌಡ. ಲೇ ಗೌಡ, ನೀನು ಕರಿ ಕಾಳಿಂಗ ಸರ್ಪ ಅಲ್ಲಲೇ, ಹಾಡು ನಾಡಿ ನನ್ನ ಮಗನೇ. ನೀನೊಂದು ಕರಿ ಕರಡಿ. ಅವರಿವರು ಬರೆದ ನಾಟಕ, ಕತೆ, ಕಾದಂಬರಿಗಳನ್ನು ಓದಿ ಕರಿ ಕಾಳಿಂಗ ಸರ್ಪವೆಂದು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಶೂರ ಸರದಾರನೇನಲ್ಲ. ಬಂಡ ಬಿಸಿಲ ನಿಮ್ಮತ್ತ ಬಂಡವನ್ನು ಮೆಟ್ಟಿಸಿಡಲು ಈ ಭೂಗತ ಲೋಕದಲ್ಲಿ ಅವತರಿಸಿ ಬಂದಿದ್ದಾನೆ ಈ ಪುಂಡ ಪುರುಷರ ಗಂಡನಾದ ಜಮದಗ್ನಿ. ಪುಂಡ ಪುರುಷರ ಗಂಡ ಪುಂಡ ಪುರುಷರ ಗಂಡ ಗಂಡೆದೆ ಸುರಮಿಡನೆಂದು ಈ ಅಬ್ಬಸರಿ ಯಾವ ತ್ಯಾಗವೇ ಇದೆ ನನ್ನ 7 ಬಾರಿನ ಬಂದೂಕಿನ ಬಾಯಿಗೆ.
ಅದೆಲ್ಲವನ್ನು ಅರಿಯದ ವಿವೇಕಿ ನೀನಾಗದೆ ಬದುಕಿ ಉಳಿದು ರಕ್ಷಿಸುವ ನಿನ್ನ ಪ್ರಾಣವನ್ನು. ಇಲ್ಲವಾದರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡು ಸೇರುವೆ ಈ ದೇಸಾಯಿಗೌಡರ ಕೈಯಲ್ಲಿ. ಬೋಲು ಜೋಕ್ಯ ಮಗನೇ, ಬದುಕುವ ಆಸೆ ನನಗಿಲ್ಲ ಗೌಡ. ಆ ನಿನ್ನ 7 ಬಾರಿನ ಬಂದೂಕಿನ ಗುಂಡಿಗೆ ಬಗ್ಗುವ ದೇವಲೇ ಇದು. ಸಿಕ್ಕಂತೆ ಹಿಂಡು ಕುರಿಯಲು ಕುಡಿದು ನಿಮ್ಮಂತ ಮತಾಂಧರ ಮತ ಇಳಿಸಲು ಸಿದ್ಧನಾಗಿ ನಿಂತಿರುವ ವೀರ ಕೇಸರಿ ಜಮದಗ್ನಿ. ಅದನ್ನೆಲ್ಲ ಮರೆತು ನೀನು ನಾನೇ ಸಾಹುಕಾರ, ನಾನೇ ಸರದಾರನೆಂದು ಗುಂಡನಂತೆ ಹಾರಾಡಿದರೆ ಕ್ಷಣದಲ್ಲೇ ಹರಿದು ತಿನ್ನುವೆ ನಿನ್ನ ಕೊಪ್ಪಿದ ದೇವನ. ಸುಕ್ಕಿನ ಕುನ್ನಿ, ಈ ದೇಸಾಯಿಗಳೆಂದ್ರೆ ಇಡೀ ಆಂಡೋರ್ ವಾರ್ಡ್ನಲ್ಲಿರುವ ನಿಂದಂತ ಪುಣ್ಯ ಪ್ರಚಂಡ್ರೆ ಗಡಗಳನ್ನು ಅಡಿಗೆ ಶರಣೆಂದು ಸಲಾಮ್ ಉಳಿಯುತ್ತಾರೆ. ಅಂತದ್ರಲ್ಲಿ ನೀನು ತಪ್ಪಲೇ ನನಗೆ ಸುಮ್ಮನೆ ಹೋಗಲೇ. ಹೊರಟು ಹೋಗಲು ಬಂದಿಲ್ಲ ಗೌಡ, ಹೊರಟು ಹೋಗಲು ಬಂದಿಲ್ಲ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ಹತ್ತಿ ಬೆಳೆಯನ್ನು ಹೊರಗೆ ನಾಶ ಮಾಡಿ ನನ್ನ ಅಣ್ಣನ ಕೈ ಸುಟ್ಟು ಜಾರಿಗೆ ಕುಳಿತಿರುವ ನಿನ್ನನ್ನು ಎಡೆಮುರಿ ಕಟ್ಟಿ ಹೆಣ ಮಾಡಲು ಹೆಬ್ಬುಲಿಯಾಗಿ ಬಂದಿರುವೆ ನಿನ್ನ ಪಾಲಿನ ಯಮಧರ್ಮನಾಗಿ. ಯಮಧರ್ಮ ಚೋರು ಹುಲಿಗಳಾಗಿ ಹಿರಿದವರನ್ನೇ ಆಳಬೇಕೆಂದಿರುವ ನಾಡು ಪತಿಗಳಾದ ನಮ್ಮಿಬ್ಬರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದ ಸಾಯಗಳೇ ಉಚ್ಚಾರಲೇ ಬಚ್ಚ. ಈ ಜಮದಗ್ನಿ ಜಗದಲ್ಲೇ ಜಗಿಸಿ ನಿಮ್ಮಂತ ಬಂಡ ಶ್ರೀಮಂತರಿಗೆ ಒದ್ದು ಬುದ್ಧಿ ಕಲಿಸಲು ಶಿವಲೋಕದಿಂದ ಸಿಡಿದು ಬಂದಿರುವ ಶಿವನ ಅವತಾರದ ವೀರ ಪುರುಷ ಗಂಡುಗಲಿ ಜಮದಗ್ನಿ. ಚಮದಕ್ಕಿ ನೀನ್ಯಾವ ಶಿವನ ಅವತಾರದ ಜಮದಕ್ಕಿದೆ ಮಲ್ಲಕುಲಿ. ನಿನ್ನಂತ ಅರಶಿವ ಎಂದು ಮೆರೆದು ಮಹಾನುಭಾವರೇ ಮಣ್ಣು ಮುಕ್ಕಿದ್ದಾರೆ ಈ ಸುರಪತಿಯಿಂದ ಸುರೇಂದ್ರ ಪಾಟೀಲ ಕೈಯಲ್ಲಿ. ಹೋಗಲೇ ಹೋದು, ನೀನ್ಯಾವ ಶಿವನ, ನೀನ್ಯಾವ ಶಿವನ ಅವತಾರದ ಚಮದಕ್ಕಿ. ಇವನು ಹಿಂದಿನ ಕಾಲದ ಜಮದಗ್ನಿ ಅಲ್ಲ. ಹೌದೋ ಹೌದೋ ಎಂದು ಬಂದ ಭಕ್ತರ ಕಷ್ಟ ನಿವಾರಿಸಿ ಕಲಿಯುಗದ ಕರುಣಾಮಹಿ ಜಗದೋದ್ಧರಣಿಯಾದ ಆ ಹೇಳಿಕೊಳ್ಳದ ಎಲ್ಲಮ್ಮ ತಾಯಿ ಗಂಡ ಜಮದಗ್ನಿ ದೇವಲೋಕದ ದೇವಪುರುಷ. ನಿಮ್ಮಂತ ಸೊಕ್ಕಿನ ಬಂಡರ ನೆತ್ತಿ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲೆಂದು ಬ್ರಹ್ಮ ಸೃಷ್ಟಿಸಿ ಕಳಿಸಿರುವ ಇವನು ಭೂಗತ ಲೋಕದ ಜಮದಗ್ನಿ. ಭೂಗತ ಲೋಕದ ಜಮದಗ್ನಿ, ಭೂಗತ ಲೋಕದ ಜಮದಗ್ನೆಂದು ನೀನು ನೀಗರಾಡಿದರೆ ನೀಗಾರಿ ನಿಂಗಪ್ಪನ ಪಾದ ಸೇರುವೆ ಈ ಶ್ರೀಮಂತ ಸಿಂಹ ದೇಸಾಯಿಗೌಡನ ಕೈಯಲ್ಲಿ. ಸುಮ್ಮನೆ ಈ ಸಿಂಹವನ್ನು ಕೆಣಕಿ ಸೇಡಿಗಿಸಬೇಡ. ಯಾರಪ್ಪಣೆ ಪಡೆದ ನನ್ನ ಮನೆ ಕಾಲಿಟ್ಟಿ ಗೌಡ. ಇವನು ಸನಾತನವಾದ ಗಂಡು ಗಡಲಿಯ ಪುಂಡ. ತಪ್ಪು ಮಾಡಿದ ನಿಮ್ಮತ್ತನರ ವ್ಯಾಘ್ರರ ನರ ಕತ್ತರಿಸಿ ನರಕಕ್ಕೆ ಕಳುಹಿಸಲು ಈ ಜಮದಗ್ನಿಗೆ ನಿನ್ನಪ್ಪಣೆಯು ಬೇಕಾಗಿಲ್ಲ, ನಿಮ್ಮಪ್ಪನಪ್ಪಣೆಯು ಬೇಕಾಗಿಲ್ಲ. ಮೇಲಾಗಿ ಅಪ್ಪಣೆ ಪಡೆದು ಒಳಗೆ ಬರುವುದಕ್ಕೆ ನೀನೇನು ದೊಡ್ಡ ಲ್ಯಾಂಡ್ ಲಾಡೇನಲ್ಲ. ಬಡ ರೈತರ ರಕ್ತವನ್ನು ನೀರಿನಂತೆ ಕುಡಿದು ಕುಬೇರನಾಗಿ ಮೆರೆಯುತ್ತಿರುವ ಗೌಡ. ನಮ್ಮ ವರಲಕ್ಷ್ಮಿ ಬೆಳೆಯನ್ನು ಯಾವ ಕಾರಣಕ್ಕಾಗಿ ಅರಗಿ ನಾಶ ಮಾಡಿದೆ ಎಂದು ನಿನ್ನ ಎದೆ ತಟ್ಟಿ ಕೇಳಲು ಹುಡಿ ಎಪ್ಪಿಸಿದ ಹುಲಿ ರಾಯಣನಾಗಿ ಬಡಪುಣ್ಣೆ ಗುಡಿ ಎಪ್ಪಿಸಿದ ಊರಿ ನಾನೆಂದು ನೀ ಸೇರಿಗೆ ಸೇಬಿಡಂಬ ಈ ಗಾಯಗೊಂಡ ಘಟ ಸರ್ಪದ ಎಡೆ ತುಳಿದು ಬದುಕಲು ರಣ ಹತ್ತಾಗಿ ಹೇಳ್ತಿನ್ನುವೆ ನಿನ್ನ ಕೊಪ್ಪಿದ ದೇವನು.
ನಾನು ಸುಮ್ಮನೆ ಇಲ್ಲಿಂದ ಹೊರಟುವುದೇ ಸರಿ. ಇರಿದಿದ್ದರೆ ಕೊಡಿಗೆ ಎಡೆ ತುಂಬಬೇಕಾಗುತ್ತದೆ. ಬಲು ಎಚ್ಚರ. ಮಾತಿಲ್ಲ ಹೇಳಿದ್ರು ತಿಳ್ಕೊ. ಅಲ್ಲ ಯಾಕೆ ಸುಮ್ಮನೆ ಗುದ್ದಾಡಿ ನೀನು ಪ್ರಾಣ ಕಳ್ಕಂತಿ? ಗುದ್ದಾಡಿ ಬೂದಿ ಆಸೆ ಆಗ್ಬಿಡು. ಇಷ್ಟೆಲ್ಲ ಮಾತಾಡೋದಕ್ಕಿಂತ ನಮ್ಮ ಸಾವುಕಾರ ಸಾಲ ಕೊಟ್ಟು ಬಿಡು. ಇನ್ನೊಂದು ಸಾರಿ ನೀನು ಲೇಂದು ಬಿಡಿದ್ರಿ ನಿನ್ನ ಕುರ್ತಿಗೆ ಕೊಂದು ಬಿಡ್ತೀನಿ ಮಗನೇ. ನೀವು ಹೆಂಗಾರ ಮಾಡ್ತೀರ? ಏನೋ ಬಡಬಿಕಾರ ಸುತ್ತಿರುವ ಹಳ್ಳಿಗೆ ಸುಬೇದಾರ್ ನೆನೆಸಿಕೊಂಡಿರುವ ನನ್ನನ್ನ ದೇಸಾಯಿ ಎದುರಿಗೆ ನಿಂತು ಕುರಿ ಕಾಯುವ ಹುಂಬಗನಂತೆ ಹಾರಾಡುತ್ತಿರುವೆಲ್ಲ. ಯಾರು ನೀನು? ಕತ್ತೆ ಕರಿಮಸಡಿಯ ಶ್ರೀಮಂತ ಕುಮಾರಿ. ನೀನೊಂದು ಕೊಪ್ಪಿ ನಿಂತಿರುವ ಕಮಂಗಿ. ನಾನು ಕುರಿಕಾಯ ಹುಂಬನಲ್ಲೇ ಬುಲ್ಬುಲ್. ನಿಮ್ಮಂತ ಅರಿಯದ ಹಕ್ಕಿಗಳ ರೆಕ್ಕೆ ಪುಕ್ಕ ಕತ್ತರಿಸಿ ನಿಮ್ಮಂತ ಜಂಬದ ಹೆಣ್ಣುಗಳಿಗೆ ತಗ್ಗುಪಾಠ ಕಲಿಸಲು ಈ ಭಾರತಾಂಬೆಯ ಉದರದಲ್ಲಿ ಹುಟ್ಟಿ ಬಂದಿರುವ ಗಂಡುಗಲಿ ಹುಬ್ಬಳ್ಳಿ ಮುಂಬೈ ಜಮಲಗಿ. ಹೂವಾಗಿ ಅರಳಿ ನಿಂತ ನನ್ನ ಬಾವಿ ಸತಿಯಾಗಬೇಕಾದ ಈ ರೇಣು ಕಾಳಿಗೆ ಸಿಕ್ಕಂತ ಬಗಳಿದರೆ ಈ ಪಾಟೀಲ ಕಚ್ಚಿ ಕಚ್ಚಿ ತಿನ್ನುತ್ತಾನೆ ಈ ನಿನ್ನ ಕಾರವಾದ ದೇಹವನ್ನು. ಹರೆಯದ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುವ ಹೇಳಿ ನನ್ನ ಮಗನೇ ಪಾಟೀಲ. ಈ ಜಮದಗಿಯ ಉರುಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಬಡಬಿಕಾರಿ, ಬಾಯಿ ಮುಚ್ಚು. ಹತ್ತು ಮೀರಿ ಮಾತನಾಡಿದರೆ ನಿನ್ನ ದೇಹವನ್ನು ಹತ್ತು ಕಾಗೆ ನರಿಗಳಿಗೆ ಆಹಾರವಾದಿತ್ತು. ಎಚ್ಚರದಿಂದ ಮಾತನಾಡು. ಎಚ್ಚರ ತಪ್ಪಿ ಸ್ವಾನನಂತೆ ಹತ್ತು ಮೀರಿ ಬರುತ್ತಿರುವುದು ನಾನಲ್ಲಲೇ ಪಡಿಯಾರದ ಬಣ್ಣದ ಹೆಣ್ಣೆ. ಹಣದ ಹಬ್ಬರದಲ್ಲಿ ಮೆರೆಯುತ್ತಿರುವ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಮಗಾದ ಬೆಳೆ ನಷ್ಟ ಕೊಡಲು ಹೇಳು. ಅಂದಾಗ ನೀನೊಂದು ಹೆಣ್ಣೆಂದು ತಿಳಿಯುತ್ತೇನೆ. ಒಂದು ವೇಳೆ ನಮ್ಮಣ್ಣನಿಗೆ ಹೇಳಿ ನಿನಗೆ ನಷ್ಟವಾದ ಬೆಳೆಯ ನಷ್ಟ ಕೊಡಿಸಿದರೆ ಏನು ಮಾಡುತ್ತೀಯ? ಒಂದು ವೇಳೆ ನಮಗಾದ ಬೆಳೆ ನಷ್ಟ ಕೊಡದಿದ್ದರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ನನ್ನ ಕಾಲ್ ಕೆಳಗಾಗಿ ಕೊಂದು ಬಿಡ್ತೀನಿ ಮಕ್ಕಳ. ಜಮದಗ್ನಿ, ಮಾತಿಗೆ ಮಾತು ಬೇಯಿಸಿದರೆ ಪ್ರಯೋಜನವಿಲ್ಲ. ನಿನ್ನ ಹತ್ತಿ ಬೇಳೆ ಅರಿಗಿರುವನಷ್ಟ ಕೊಡುತ್ತೇನೆ. ಅದು ಸಾಲಿದ್ದರೆ ನನ್ನ ಊರು ಮುಂದೆ 2 ಎಕರೆ ಇದೆ, ಅದು ನಿನ್ನರಿಗೆ ಬರುತ್ತೇನೆ. ಆದರೆ ನನ್ನದೊಂದು ಮಾತು, ರಸದ ಮಾವಿನ ಹಣ್ಣಿಂದ ತರುವ ನಿನ್ನ ಹತ್ತಿಗೆ ಶಬರಿ ಒಂದೇ ಒಂದು ಸಲ ಈ ದೇಸಾಯಿಗಳನ್ನು ಸೂಳಿಯಾಗಿ ನನ್ನ ಮಾವನ ಮಾತಿಗೆ ಒಪ್ಪಿದರೆ ಲಕ್ಷಾಧಿಪತಿಯಾಗು ಬಾಳುವೆ ಈ ಜಗದಲ್ಲಿ. ಹಿರದಿತರ ಭಿಕ್ಷಾಧಿಪತಿಯಾಗು ಬಾಳುವೆ ಈ ಸಮಾಜದಲ್ಲಿ. ಆಯ್ತು ಗೌಡ್ರೆ, ನೀವು ಹೇಳಿದಂತೆ ಕೇಳ್ತೀನಿ. ಆದರೆ ನನ್ನದೊಂದು ಮಾತ್ರ ಅದೇನೆಂದು ಬೊಗಳಲೆ. ನೋಡಿ ಗೌಡ್ರಿ, ನೀವು ನಮ್ಮ ಹತ್ತಿ ಬೆಳೆ ಆರ್ಗಿದ್ದು ನಷ್ಟನ ಕೊಡಬೇಡ್ರಿ. ಮೇಲಾಗಿ ನಿಮ್ಮೂರ ಮುಂದಿನ ಎಸ್ಟೇಟನ್ನು ನನ್ನ ಹೆಸರಿಗೆ ಬರ್ಕೊಡ್ಬೇಡ್ರಿ. ನೀವು ಹೇಳಿದಂಗ ನಮ್ಮ ಅತ್ತಿಗೆ ಶಬರಿ ನಿಮ್ಮ ಸುಳೆ ಆಗಿರಲಿ. ಆದರೆ ಚಂದುಳ್ಳ ಚಲವಿಯಾದ ಈ ನಿನ್ನ ತಂಗಿ ರೇಣುಕ ನನ್ನ ಸುಳೆಗೆ ಮುಚ್ಚು ಬಾಯಿನ ಲಾಯಕನ ಮಗನೇ. ಬಡವರ ಹೆಣ್ಣು ಮಕ್ಕಳೆಂದರೆ ಬಿಟ್ಟಿ ಬಿದ್ದಿದ್ದಾರೆಂದು
ತಿಳಿದುಕೊಂಡು ಏನಲೇ ನಾಲಾಯಗೌಡ, ಮರ್ಯಾದೆಯಿಂದ ನಮಗಾದ ಬೆಳೆ ನಷ್ಟ ಕೊಟ್ಟರೆ ಇದನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ. ಇರದಿದ್ದರೆ ಅಣ್ಣ ತಂಗಿಯರಾದ ನಿಮ್ಮಿಬ್ಬರನ್ನು ಕುತ್ತಿಗೆ ಹೆಚ್ಚಿಗೆ ಕೊಂದು ಬಿಡ್ತೀನಿ ಮಕ್ಕಳ. ಲವ್ ಜಮದಗ್ನಿ, ಎಂತ ಸೊಕ್ಕಿನ ಮಾತುಗಳು. ಅಣ್ಣ ತಾಯಿಯ ಬಂದಕ್ಕನ್ನು ಸೀಳುತ್ತೇನೆ ಇವನ ಶರೀರವನ್ನು. ಒಪ್ಪಿದ ಕುರಿ ರೇಣುಕ, ನೀನೊಂದು ಹೆಣ್ಣಾಗಿ ಹೆಣ್ಣೆನ್ನುವ ಪದದ ಅರ್ಥ ಗೊತ್ತಿಲ್ಲದ ವಿವೇಕಿ. ನೀನು ಹೆಣ್ಣಲ್ಲೇ ನಮ್ಮರಿ. ಜಮದಗ್ನಿ, ಸುಬೇದಾರ ಮಂತದ ನಿಮ್ಮಿಬ್ಬರನ್ನ ಹುಟ್ಟು ಕಣಕಿ ಸೇಡ್ಗೀಡಿಯಾಗಿ ಸಾಯಲು ಸಿದ್ಧನಾಗಿ ನಿಂತ ಶಿಖಂಡಿ, ಇದೇ ನನ್ನ ಬಾರಿನ ಬಂದೂಕಿನ ಬಾಯಿಗೆ ನಿನ್ನ ಆಹುತಿ ಕೊಟ್ಟು ನಿನ್ನ ರುಂಡ ತೆಗೆದು ಕಾಡ ಸಿದ್ದೇಶ್ವರನ ಗುಡಿಯ ಬಾಗಿಲಿಗೆ ನೇತು ಹಾಕುತ್ತಿದ್ದರೆ ನನ್ನ ಹೆಸರು ದೇಶಗತ್ತಿ ಮನೆತನದಲ್ಲಿ ಹುಟ್ಟಿದ ದೇಸಾಯಿಗೌಡನೇ ಅಲ್ಲ. ನಿಮ್ಮಂತ ಬಂಡ ಶ್ರೀಮಂತರನ್ನು ಕೆಣಕಿ ಸೇಡಿಗೀಡಾಗಿ ಸಾಯಲು ಸಿದ್ಧನಾಗಿ ನಿಂತಿರುವ ಶಿಖಂಡಿ ಅಲ್ಲಲೇ ಗೌಡ. ಇವನು ಶಿಕಾರಿ ಎನಿಸಿಕೊಂಡಿರುವ ಗಂಡ ಹುಲಿ. ನನ್ನ ರುಂಡ ತೆಗೆದು ಕಾಡ ಸಿದ್ದೇಶ್ವರನ ಗುಡಿಯ ಬಾಗಿಲಿಗೆ ಕಟ್ಟುವುದಕ್ಕಿಂತ ಪೂರ್ವದಲ್ಲಿ ನಿಮ್ಮನ್ನ ಜಾಮವನರಗೆ ಕೊಡದಂತೆ ಕಡಿದು ಅಣ್ಣ ತಂಗಿಯರಾದ ನಿಮ್ಮಿಬ್ಬರ ರುಂಡವನ್ನು ತೆಗೆದು ನಮ್ಮೂರಾಗ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ಮುತ್ತೈದವರು ಮೆಟ್ಟುವ ಮೆಟ್ಟಿನ ಸರ ಹಾಕಿ ಎಂತ ನಿನ್ನಂತ ಕರುಚಿರತೆಯ ಗದ್ದಲದಲ್ಲಿ ಗೆದ್ದ ಗೆಲುವಿನ ಸರದಾರ ಹುಬ್ಬಳ್ಳಿ ವೀರ ಕೇಸರಿ ನಾನಾಗದಿದ್ದರೆ ನನ್ನ ಹೆಸರು ಮುತ್ತೈದೆಯರ ಮಾನ ಮಾಂಗಲ್ಯ ಕಾಪಾಡುವ ಮಾಂಗಲ್ಯ ಉಳಿಸಿದ ಮೈದುನನೇ ಅಲ್ಲ. ಮಾಂಗಲ್ಯ ಉಳಿಸಿದ ಮೈದುನ ಹುಬ್ಬಳ್ಳಿ ಕೆರಳಿದ ವೀರ ಕೇಸರಿ ನೀನಾಗಿ ನೀನು ನಮ್ಮೊಂದಿಗೆ ವೃತ್ತ ಸಾಧಿಸಲು ಸಿದ್ಧನಾಗಿ ನಿಂತರೆ ನೆಲೆ ಕಾಲದ ನಿಲವಾಗಿ ಸತ್ತು ಸುಡುಗಾಡು ಸೇರಿವೆ ಈ ಜೋಡು ಗುಂಡಿಗ ಪಾಟೀಲನ ಕೈಯಲ್ಲಿ. ನಿನ್ನವರ ಲಕ್ಷ್ಮಿ ಹತ್ತಿ ಆರೋಗ್ಯದ ಬೆಳೆ ನಷ್ಟ ಕೊಡಲು ನಾನೇನು ಕೈಲಾಗದ ಷಂಡನಲ್ಲ. ಹೋಗಲೇ ಹೋಗು, ಅದು ಏನ್ ಮಾಡ್ತೇ ಮಾಡು, ನಾನು ನೋಡೇ ಬಿಡ್ತೀನಿ. ಈ ಸರದಾರರಿಗೆ ಸವಾಲಾಕುವ ನಿನ್ನಂತ ಕುನ್ನಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲ. ಕೈಲಾಗದ ಇಡೆಯಂತೆ ಹೊರಟೋಗಲು ಹೇಳಿದ. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಯು ಗೆಟ್ ಔಟ್. ಗೆಟ್ ಔಟ್ ಎಂದು ಹೇಳುವ ಎಣ್ಣೆ ರೇಣುಕ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ನಿಮ್ಮಂತ ಕೊಪ್ಪಿದ ಕೋಣಗಳಿಗೆ ಲೊತ್ತೆ ಬೆಲೆ ಸರಿ. ಲೇ ಮಗನೇ ಗೌಡ ಪಾಟೀಲ, ನೀವು ನಮ್ಮ ಅಕ್ಕಿ ಬೆಳೆ ಅರಗಿ ನಾಶ ಮಾಡಿದ ಸೇಡಿನ ಪ್ರತಿಕಾರವಾಗಿ ನೀನು ಈ ನಿನ್ನ ತಂಗಿ ರೇಣುಕಾಳಿಗೋಸ್ಕರ ಕಟ್ಟಿಸಿರುವ ಕೋಟ್ಯಾಂತರ ಬೆಲೆ ಬಾಳುವ ಎಸ್ಟೇಟ್ ಅನ್ನು ನಾಳೆಯ ದಿನವೇ ನಾನು ಜೆಸಿಬಿ ತರಿಸಿ ಬುಡ ಸಮೇತ ಮಾಡುತ್ತೇನೆ. ನಿಮ್ಮಿಬ್ಬರಲ್ಲಿ ಗಂಡ ಸ್ಥಳದ ಬೇರಿದ್ದರೆ ಒಂದು ತಡೆಯಿರಿ ಲೇಸಿ ಮಾಡ ಮರಿಯನ್ನು. ನಿಲ್ಲಲೇ ಜಮದಗ್ನಿ, ನಿಲ್ಲದಿದ್ದರೆ ನನ್ನ ಸೂಟ್ ಮಾಡಿ ಬಿಸಾಕ್ತೀನಿ ನನ್ನ ಮಗನೇ. ಶೂಟ್ ಮಾಡಿ ಬಿಸಾಕ ಗುಂಡ್ಗೆ ನಿನಗಿಲ್ಲ ಗೌಡ. ನಾಳೆ ಬಿಲ್ಡಿಂಗ್ ಸಮ ಮಾಡುವಾಗ ಅಲ್ಲೇ ತಿಳಿಯಲಿ ನಿಮ್ಮಿಬ್ಬರ ಶೂರತನ. ಲೇ
ಹಳ್ಳಿರಂಬೆ ಬೆಳ್ಳಿ ಗೊಂಬೆ ರೇಣುಕಾ ಬರ್ತೀನಿ ಗುಡ್ ಬಾಯ್. ಅಣ್ಣ, ಏನಿದು ನಿನ್ನ ಹಿಡಿತನ? ಈ ನಿನ್ನ ಕಣ್ ಮುಂದೆ ನಿನ್ನ ತಂಗಿಗೆ ಹೇಗೆ ಬೇಕು ಹಾಗೆ ಮಾತನಾಡಿದರೆ ಏನಿದು ನೀನು ಹಿಡಿತನವಾಗಿದೆಯಾ? ಒಂದ್ ಚೂರು ತಿಳಿಯಲ್ಲ ಬಿಡ್ರಿ. ಅವ ನಮ್ಮನಿ ಒದ್ರಾಕತ್ಯಾನ, ಏನ ನಿಮ್ ತಂಗಿದು ಒಂಚೂರು ಧ್ವನಿ ಹಿಂಗೈತಿ ಅಂತೇಳಿ ಆ ನಮ್ಮನಿ ಮಾತಾಡ್ತಾನ, ನೀವು ಆಗ ನಿಂತೀರಿ. ಒಂದ ಏಟಿ ಹೊಡೆದ್ರ ಅವು ಕಟ್ಟಿನ ಮುಗಿದೋಕ್ಕೆತ್ತ. ನನ್ನ ಕೈ ಬಿಟ್ಟಿದ್ರಿ ಎತ್ತಿಲ್ಲ ಮಾಡಿ. ಒಂದೇ ಅಡಿಗೆ ಅವರ ಕತೆ ಮುಚ್ಚಿದರೆ ನಾನು ಎಣೆಯುತ್ತಿರುವ ಈ ಕ್ರಾಂತಿಕಾರಿ ರೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಬಬಲಾದಿ, ನನ್ನ ಮಗ ಜಮದಗ್ನಿ ಏನು ಹಂತ ಹಂತವಾಗಿ ಕಂತ್ರಿ ಆಯ್ತ ಮಾಡಿ ಬಡಿದುಕೊಳ್ಳುವುದೇ ದೇಸಾಯಿಗೌಡನ ಚಾಣಾಕ್ಷತನ. ಅಪ್ಪಾರ ಚಮಲಕ್ಕಿ ಚಟ್ಟ ಕಟ್ಟಿ ಸುಡುಗಾಲಕ್ಕೆ ಕಳಿಸಿ ಹಾಕಿದ್ಕೊಂಡು ನೀವು ಪ್ಲಾನು. ಇಂಥವಕ್ಕೆಲ್ಲ ವಿಚಾರನ ಮಾಡ್ಬೇಡ್ರಿ ನೀವು. ಇಂಥವಕ್ಕೆಲ್ಲ ನಾನು ಅದೀನಿ. ಮನೆ ಹಾಳು ಮಾಡಿ ಮಸ್ತಿ ಮಾಡೋದು, ಇಂಥವೆಲ್ಲ ಪ್ಲಾನ್ ಹಾಕೋದು, ಚಟ ಕಟ್ಟೋದನ್ನ ತಲೆ ಕೆಡ್ಸೇಬೇಡ್ರಿ ನೀವು. ಅವನು ಚಟ ಅಲ್ಲ, ಒಂದು ಜುಟ್ಟು ಸಿಗಲಾರ್ದಂಗ ಮಾಡ್ತೀನಿ. ನೋಡ್ರಿ ಅದಕ್ಕೆ ಏನ್ ಮಾಡ್ಬೇಕು ನಾ ಮಾಡ್ತೀನಿ. ಹೋಗಿ ನೋಡ್ರಿ, ಮನೆಗೆ ಹೋಗಿ ನೋಡ್ರಿ. ಬರ್ರಿ